नमस्कार सर, एस एल सी परीक्षे मार्च 25 प्रारंभ आगद सर, यह कन्नड भाषे अथवा प्रथम भाषे परीक्षे मुक्त इवती दिवस एरने वो पेपर जरूता है समाज विज्ञान बहुत मकलू भाला खुशी खुशिया परीक्षा परीक्षे वो हब्ब अंतको संभ्रमितर सर। गोकाक शैक्षणिक वयदली 13 परीक्षा केंद्र सुमार 4608 मकलु परीक्षेन बरीता नगर प्रदेश ग्रामीण प्रदेश परीक्षा केंद्र केस सर। अदक्के बेकागिरुवंत सिब्बंदियवरन्न नेमकाति माडिदेवि सर, बहुत अच्छुकट्टागि सिब्बंदियवरु परीक्षेन माड्ता वर्ष बदलाद परीक्षा बदलावणेयंते बहुत वेब कैमरा अथवा वेब व्यूविंग सिस्टम सी सी टी वि कैमरदल्लि सेरे हिडियलागिरुवंत घटनावळिगळन्नु नोडुवंतद्दु तालूका हंतदल्लि जिल्ला हंतदल्लि मत्तु राज्य मट्टदल्लि सहित व्यू माड्ता इद्दारे सर। सर, अदर आवश्यकते इत्तु अंत सर इलाके ओंदु निर्देशन बहुत परीक्षे कट्टुनिट्टागि आगुवुदरिंद ओदिरुवंत मक्कळिगे बहुत तम्मन्न तावु अर्पिसिकोंडु ओळ्ळे फलितांशवन्नु पडेयबेकंत इत्तुकोंडु श्रमवहिसिरुवंत मक्कळिगे भाळ दोड्डदागिरुवंत ओंदु लाभ आगुत्तदे सर। आ कारणक्कागि इलाके ओंदु निर्देशन माडिद बहुत ई इलाके निर्देशनवन्नु भाळष्टु जन पालकरु मत्तु विद्यार्थिगळु स्वागत माडिदारे, नमगू सहित भाळष्टु खुषि आगुत्तदे सर। सर, इवाग इन्नु मूरनेय चान्स कोट्टिदिरुत्तारे सर। हां हौदु सर, बदलाद परीक्षा बदलावणे ओळगडे बहुत विद्यार्थिगळिगे मूरु अवकाशगळिदावे सर। इदु मोदलने अवकाश परीक्षे ओंदु अंत हेळि नावु करितीवि, इदाद नंतर एरडने अवकाश सिगुत्तदे सर, अदाद नंतर मूरने अवकाश सिगुत्तदे सर। बहुत ई वर्षद विद्यार्थिगळु बहळष्टु लक्की अंत हेळक इष्टपडुत्तीनि सर। नन्न अवरिगे आय्के इदे ಯಾವ ಒಂದು ಪರೀಕ್ಷೆ ಒಳಗಡೆ ಅವರು ಹೆಚ್ಚಿನ ಅಂಕಗಳನ್ನು ಗಳಿಸ್ತಾರಲ್ಲ ಆ ಪರೀಕ್ಷೆಯ ಫಲಿತಾಂಶವನ್ನು ಆಯ್ಕೆ ಮಾಡ್ಕೊಂಡು ಅವರು ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಅವಕಾಶ ಇದೆ ಸರ್। ಸರಿ, ಒಂದು ಸಬ್ಜೆಕ್ಟ್ ಏನೋ ಫೇಲ್ ಆದ್ರೆ ಎರಡನೇ ಬಾರಿ ಆ ಸಬ್ಜೆಕ್ಟ್ ಬಿಟ್ಟೆ ಬರಿಬೇಕಾ ಅಥವಾ ಹೇಗೆ ಸರ್? ಸರ್, ಆ ಮಗು ಅಕಸ್ಮಾತಾಗಿ ಅನುತೀರ್ಣ ಆಗಿದ್ದಪ್ಪ ಅಂತಂದ್ರೆ ಅನುತೀರ್ಣ ಆಗಿರುವಂತ ಸಬ್ಜೆಕ್ಟ್ ಅನ್ನು ಬರೀಲಿಕ್ಕೆ ಅವಕಾಶ ಇದೆ ಸರ್। ಸರಿ ಸರ್, ಇವತ್ತು ಗೋಕಾಕ್ ನಗರದಲ್ಲಿ ಮತ್ತು ಗೋಕಾಕ್ ತಾಲೂಕಿನಲ್ಲಿ ಇತ್ತೀಚೆಗೆ ಹೋಳಿ ಹಬ್ಬ ಬಂದಿದೆ ಸರ್। ಹೋಳಿ ಹಬ್ಬದ ಸಂದರ್ಭದಲ್ಲಿ बहुत स्वल्प अब व्यत आगेबूद ना पालक विनतीमी पालक सहित नमु सहकार को मकड़ परीक्षा केंद्र के तंदु हमारे सर, मत परीक्षा मुगद नर होता है सर। अदे मुंचित ना सहित के एस आर टी सी जो नम इलाक निर्देशन सहित नमु सहकार को सर। बहुत आ रीत गोंदू मुद्दा दिन आगोद याकंद्रेवत होली हब्ब बन दिन मुगद होते सर। सर, इले जय अपजय अवंतदान ना हेल्कि सर। इलाके मकल शैक्षणिक भविष्य गमनको मुद्दे दिनमान आ मकलू एस्टु कलिका सामर्थ्य आ मकलिगे नावेनमें कुछ मौल्यांकन परीक्षेन सर। इलाके भाला दौड़दा सुस्तारवा निर्धारवन्न कैगोंडिदे याकंद्रे 5, 8, 9 तरगतिय मौल्यांकन मकल शैक्षणिक गुणमट्टवन्न अरितु नावु सरकारी शालेगळल्ली आ उत्तर पत्रिकेगळन्नु अथवा फलितांशवन्नु अनालिसिस् माडुवुदर मूलक ಶಿಕ್ಷಕರಿಗೆ ಕೊಡಬೇಕಾಗಿರುವಂತ ತರಬೇತಿಗಳೇನು ಮುಂದಿನ ದಿನಮಾನದಲ್ಲಿ ನಾವು ಯಾವ ರೀತಿಯಾಗಿರುವಂತ ಹೆಜ್ಜೆಯನ್ನು ಇಡಬೇಕು ಮತ್ತು ಮಕ್ಕಳಿಗೆ ಒಳ್ಳೆಯದಾಗಿರಬೇಕು ಅಂತಂದ್ರೆ ನಾವು ಯಾವ ರೀತಿಯಾಗಿ ತಯಾರಾಗಬೇಕು ಅನ್ನೋದರ ಕುರಿತು ಒಂದು ಮೌಲ್ಯಾಂಕನ ಆಗ್ತದೆ। ಈ ಮೌಲ್ಯಾಂಕನ ಕೇವಲ ವಿದ್ಯಾರ್ಥಿಗಳಿಗಾಗಿಲ್ಲ ಸರ್, ನಮಗೂ ಸಹಿತ, ಯಾಕಂದ್ರೆ ನಾವು ಸಹಿತ ಇಲಾಖೆ ಅಧಿಕಾರಿಗಳು ನಾವು ಎಲ್ಲಿ ಆ ಮಕ್ಕಳಿಗೆ ಕೊಡಲಿಕ್ಕೆ ವಿಫಲವಾಗಿದೆಲ್ಲ ಅದನ್ನೆಲ್ಲ ಸರಿದೂಗಿಸಲಿಕ್ಕೆ ಒಂದು ಅವಕಾಶ ಇದೆ ಸರ್। ಸರ್, ಪೊಲೀಸ್ ಇಲಾಖೆಯಿಂದ ಯಾವ ರೀತಿ ಸಹಕಾರ ಸಿಗ್ತಾ ಇದೆ ಸರ್? ಸರ್, ಬಹುತೇಕ ನಾನು ಈ ಮೂಲಕ ಗೋಕಾಕ್ ತಾಲೂಕಿನ ಸಮಸ್ತ ಪೊಲೀಸ್ ಅಧಿಕಾರಿಗಳಿಗೆ ಮಾನ್ಯ ಸಿಪಿಐ ಸೈಬರ್ನ ಒಳಗೊಂಡಂತೆ ಗ್ರಾಮೀಣ ಮತ್ತು ನಗರದ ಪಿಎಸ್ಐ ಸೈಬರ್ ಆಗಿರಬಹುದು ಅಥವಾ ಕಾನ್ಸ್ಟೇಬಲ್ ಸರ್ ಇದ್ದವರು ಬಹುತೇಕ ಪರೀಕ್ಷೆ ನಮ್ಮ ಬಹಳ ಬಹುದೊಡ್ಡ ಸಹಕಾರವನ್ನು ಕೊಡ್ತಾ ಇದ್ದಾರೆ ಸರ್। ಯಾಕಂದ್ರೆ ಬೆಳಗಿನ ಅವಧಿಯಲ್ಲಿ ಪ್ರಶ್ನೆ ಪತ್ರಿಕೆಗಳನ್ನು ಸಾಗಾಟ ಮಾಡಲಿಕ್ಕೆ ಎಸ್ಕಾರ್ಟ್ ರೂಪದಲ್ಲಿ ಸಾಯಂಕಾಲ ಪರೀಕ್ಷೆ ಮುಗಿದ ನಂತರ ಉತ್ತರ ಪತ್ರಿಕೆಗಳನ್ನು ಓದುವಂತ ಸಂದರ್ಭದಲ್ಲಿ ಎಸ್ಕಾರ್ಟ್ ಮಾಡುವಂತದಾಗಿರಬಹುದು ಆಮೇಲೆ ಪರೀಕ್ಷಾ ಕೇಂದ್ರದ ಸುತ್ತಮುತ್ತಲು 144 ಕಲಮನ್ನು ಜಾರಿ ಮಾಡಿರುವಂತದನ್ನ ಕಟ್ಟುನಿಟ್ಟಾಗಿ ಜಾರಿಗೆ ತರ್ತಾ ಇದ್ದಾರೆ ಸರ್। ಬಹುತೇಕ ಪರೀಕ್ಷಾ ಕೇಂದ್ರದ ಸುತ್ತಲೂ ನಾವು ನೋಡಿದಾಗ ಬಿಗಿಯಾಗಿರುವಂತ ಬಂದೋಬಸ್ತ್ ಅಂದ್ರೆ ಪಾಲಕರು ಸಹಿತ ಬಹಳಷ್ಟು ಅಲರ್ಟ್ ಆಗಿದ್ದಾರೆ ಸರ್। ನಮ್ಮ ಕೆಲಸ ಕಡಿಮೆ ಮಾಡಿದ್ದಾರೆ, ಪೊಲೀಸ್ ಇಲಾಖೆಗೂ ಸಹಿತ ಈ ವರ್ಷ ಕೆಲಸ ಕಡಿಮೆ ಇದೆ ಅಂತ ಹೇಳ್ತುಕೊಂಡು ಭಾವಿಸ್ಕೊಳ್ತೀವಿ। ಅದಕ್ಕೂ ಕೂಡ ಅವರು ಬಹಳ ಜವಾಬ್ದಾರಿತವಾಗಿ ನಮಗೆ ಸಹಕಾರವನ್ನು ನೀಡಿದ್ದಾರೆ। ಈ ಮೂಲಕ ನಾನು ಪೊಲೀಸ್ ಇಲಾಖೆಗೆ ಬಹಳಷ್ಟು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್। ಕೊನೆ ಬಾರಿ ಪರೀಕ್ಷಾರ್ಥಿ ಬರೆಯುವಂತ ಮಕ್ಕಳಿಗೆ ಸರ್ ನಿಮ್ಮ ಸಂದೇಶ ಏನು ಸರ್? ಮಕ್ಕಳ ನೀವೆಲ್ಲ ಚೆನ್ನಾಗಿ ಓದಿದಿರಿ, ನಿಮ್ಮ ಸಲುವಾಗಿ ಎಲ್ಲ ಗುರುಗಳಿಗೆ ಬಹುತೇಕ ವರ್ಷದುದ್ದಕ್ಕೂ ಜೂನ್ ತಿಂಗಳಿಂದ ತಯಾರಿ ಆಗುವಂಥ ಒಂದು ಕೆಲಸ ನಡೆದಿದೆ।
ಅಕ್ಟೋಬರ್ ರಜೆಯಲ್ಲೂ ಸಹಿತ ನಿಮ್ಮನ್ನು ತಯಾರಿ ಮಾಡಿದ್ದೇವೆ. ಬೆಳಗಿನ ಅವಧಿ ಆಗಿರ್ಬೋದು, ಸಾಯಂಕಾಲದ ಅವಧಿ ಆಗಿರ್ಬೋದು, ರವಿವಾರದಿನ ವಿಶೇಷ ತರಗತಿಗಳು, ಗುರುಜಿ ಬಂದರು ಗುರುವಾರ, ದಿನಕ್ಕೊಂದು ವಿಜ್ಞಾನ ಚಿತ್ರ, ವಿಜ್ಞಾನದಲ್ಲಿ ರಂಗೋಲಿ, ಕಂಠಪಾಠ ಪಾಕ್ಷಿಕ, ಪತ್ರ ಲೇಖನ, ಈ ರೀತಿಯಾಗಿ ಹತ್ತು ಹಲವಾರು ಯೋಜನೆಗಳನ್ನು ಮಾಡುವುದರ ಮೂಲಕ ನಿಮ್ಮನ್ನು ಭಾಳ ಚೆನ್ನಾಗಿ ನಮ್ಮ ಗುರುಬಳಗ ತಯಾರಿ ಮಾಡಿದ್ದಾರೆ. ಮತ್ತು ಬಹುತೇಕ ನೀವೆಲ್ಲ ಭಾಳ ಚೆನ್ನಾಗಿ ತಯಾರಾಗಿದೆ, ನನಗೆ ಖುಷಿ ಆಗ್ತದೆ. ಯಾಕಂದರೆ ಪೂರ್ವ ಸಿದ್ಧತಾ ಪರೀಕ್ಷೆ ಒಳಗಡೆ ನಿಮ್ಮ ಫಲಿತಾಂಶವನ್ನು ನೋಡಿದಾಗ ನೀವು ಒಳ್ಳೆಯ ರೀತಿಯ ಅಂಕಗಳನ್ನು ತೆಗೆದುಕೊಂಡಿರಿ. ಇತ್ತೀಚೆಗೆ ಸರ್, ಕೊನೆಯದಾಗಿ ನಮ್ಮ ಕಾರ್ಯಾಲಯದಿಂದ ಸುಮಾರು ಒಂದು 25 ಜನ ಶಿಕ್ಷಕರ ತಂಡ ಪ್ರತಿ ಮಗುವನ್ನು ಸಹಿತ ಪೋನಾಯಿಸುವುದರ ಮೂಲಕ ಅವರಿಗೆ ಫೋನ್ ಮಾಡಿಕೊಂಡು ಅವರಿಗೆ ಧೈರ್ಯ ತುಂಬುವಂಥ ಕೆಲಸ ಮತ್ತು ಅವರ ಕಲಿಕಾ ಕಂದಕಗಳನ್ನು ತುಂಬುವಂಥ ಒಂದು ಕೆಲಸ, ಪರೀಕ್ಷಾ ಸಿದ್ಧತೆ ಕುರಿತು ಆ ಮಕ್ಕಳಿಗೆ ಇನ್ನಷ್ಟು ಉತ್ಸಾಹ ನೀಡುವಂಥ ಒಂದು ಕೆಲಸ ಮಾಡಿದ್ದಾರೆ. ಇದನ್ನೆಲ್ಲ ಗಮನಿಸಿದಾಗ ನಮ್ಮ ವಲಯದ ಫಲಿತಾಂಶ ಒಳ್ಳೆಯ ರೀತಿಯಿಂದ ಬರ್ತದೆ ಸರ್. ಆ ಮಕ್ಕಳು ಬಹುದೊಡ್ಡ ಗೆಲುವನ್ನು ಸಾಧಿಸ್ತಾರೆ. ಆ ಗೆಲುವಿನಲ್ಲಿ ನಾವು ಸಹಿತ ಸಂಭ್ರಮಿಸುವಂಥ ಅವಕಾಶ ನಮಗೆ ಸಿಗುತ್ತದೆ ಅಂತ ಇದ್ದುಕೊಂಡು ನಾನು ಭಾವಿಸ್ತೇನೆ ಸರ್. ಸರ್, ಭಯಮುಕ್ತರಿಗೆ ಪರೀಕ್ಷೆ ಬರೆಯಲು ಬಿಯೋ ಕಾರಣ ಸರ್ ನಿಜಾನ ಸ್ಕೊಳ್ಳಿ ಸರ್? ಪರೀಕ್ಷೆ ಅಂತಂದರೆ ಭಯ ಮೂಡಿಸ್ಬಾರ್ದು ಸರ್. ಯಾಕಂತಂದರೆ ಸಾಮಾನ್ಯವಾಗಿ ವರ್ಷದುದ್ದಕ್ಕೂ ಮಗು ಕಲಿತಿರುವಂಥ ವಿಷಯಗಳ ಕುರಿತು ಅಭಿವ್ಯಕ್ತಿ ಮಾಡಬೇಕಾಗ್ತದೆ. ಆ ಒಂದು ಸಂದರ್ಭದಲ್ಲಿ ಮಗು ಸಂತಸದಾಯಕವಾಗಿರುವಂಥ ಮನಸ್ಥಿತಿಯನ್ನು ಹೊಂದಿತ್ತಪ್ಪ ಅಂತಂದರೆ ಪರೀಕ್ಷೆಗಳು ಭಾಳಷ್ಟು ಮಕ್ಕಳಿಂದ ಚೆನ್ನಾಗಿ ಮೂಡಿ ಬರ್ತವೆ. ಆ ಕಾರಣಕ್ಕಾಗಿ ಸರ್, ನಾವು ಪರೀಕ್ಷಾ ಸಂದರ್ಭದಲ್ಲಿ ಮಕ್ಕಳನ್ನು ಭಾಳ ಉತ್ಸಾಹದಿಂದ ಪ್ರೀತಿಯಿಂದ ನಮ್ಮೆಲ್ಲ ಸಿಬ್ಬಂದಿಯವರು ಹಬ್ಬದ ವಾತಾವರಣದಲ್ಲಿ ಅವರು ಪರೀಕ್ಷೆಯನ್ನು ಎದುರಿಸಲಿ ಅಂತ ತಿಳ್ಕೊಂಡು ಅವ್ರನ್ನ ಸ್ವಾಗತ ಮಾಡಿದ್ದೀವಿ ಸರ್. ಗ್ರಾಮೀಣ ಪ್ರದೇಶ ಆಗಿರ್ಬೋದು, ನಗರ ಪ್ರದೇಶ ಆಗಿರ್ಬೋದು, ಪರೀಕ್ಷಾ ಕೇಂದ್ರಗಳು ಭಯ ಹುಟ್ಟಿಸುವ ಕೇಂದ್ರಗಳಾಗಬಾರ್ದು, ಅವು ಪ್ರೀತಿಯ ಕೇಂದ್ರಗಳಾಗಬೇಕು, ಮಕ್ಕಳನ್ನು ಆಕರ್ಷಣೆ ಮಾಡುವಂತೆ ಆಗಬೇಕಂತ ತಿಳ್ಕೊಂಡು ಮಕ್ಕಳನ್ನು ನಾವು ಸ್ವಾಗತ ಮಾಡುವಂಥ ಸಂದರ್ಭದಲ್ಲಿ ರಂಗೋಲಿಯನ್ನು ಹಾಕ್ಕೊಂಡು ತಳಿರು ತೋರಣಗಳನ್ನು ಕಟ್ಟಿ ಮಕ್ಕಳಿಗೆ ಸಿಹಿ ಚಾಕ್ಲೇಟನ್ನು ಕೊಡೋದ್ರ ಮೂಲಕ ಆರತಿ ಹಾಕಿ ಅವರಿಗೆ ಗುಲಾಬಿ ರೋಜು ಅಥವಾ ಹೂಗಳನ್ನು ಕೊಡೋದ್ರ ಮೂಲಕ ಅವರಿಗೆ ನಮ್ಮವರು ಅಂತನ್ನುವಂಥ ಭಾವನೆ ಮೂಡುವಂಥ ನಿಟ್ಟಿನೊಳಗಡೆ, ಯಾಕಂದರೆ ಈ ಪರೀಕ್ಷಾ ಕೇಂದ್ರದಲ್ಲಿ ಬಹುತೇಕ ಆ ಮಕ್ಕಳಿಗೆ ಸಂಬಂಧಪಟ್ಟಂಥ ಯಾರೂ ಶಿಕ್ಷಕರು ಇರೋದಿಲ್ಲ ಸರ್. ಹೊಸ ಸಿಬ್ಬಂದಿಯವ್ರ ಜೊತೆ ಕೆಲಸ ಮಾಡಬೇಕಾದಂಥ ಸಂದರ್ಭದಲ್ಲಿ ಭಯ ಆಗಬಾರ್ದು ಅನ್ನುವಂಥ ಕಾರಣಕ್ಕಾಗಿ ವಲಯದ ಎಲ್ಲ ಕೇಂದ್ರಗಳಲ್ಲಿ ಈ ರೀತಿ ಮಾಡಿದ್ದೀವಿ ಸರ್. ಥ್ಯಾಂಕ್ ಯು ಸರ್.